ಈ ಸಲ ಕಂಟೆಸ್ಟೆಂಟ್ಸ್ಗೆ ಸ್ಮೋಕ್ ಮಾಡೋ ಅವಕಾಶ ಇದೆಯಾ? ಏನೋ ಬಾಯಿಯವ್ರದ್ದು ಸಿಗರೆಟ್ ಇವ್ರದ್ದು ಸರ್, ಎಷ್ಟು ಅವಕಾಶ ಕೊಡ್ತಾ ಇದ್ದಾರೆ ಪರ್ ಡೇ? ಯಾಕೆ ನೀವು ಹೋಗ್ಬೇಕಾದ್ರೆ I'll tell you what happens. So simple. ಕ್ರಿಕೆಟ್ ಇವಾಗ ಯಾವುದೇ ಸ್ಪೋರ್ಟ್ಸ್ ತೊಗೊಳಕ್ ಹೋಗಿ ಸರ್, ಕೆಲವು ನಿಯಮಗಳೇನಿದೆ ದಟ್ ಇಸ್ ಸೆಲ್ಫ್. ಇವಾಗ ನೀವು ಏನೇ ಮಾಡಕ್ ಹೋಗ್ಲಿ, ಯಾವುದೇ ತರ ಕೆಲಸಕ್ಕೆ ಹೋಗ್ಲಿ, ನಾವು ನಿಯಮಗಳು ಹಾಕಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್, ಎಷ್ಟೋ ಸೆಲೆಬ್ರಿಟೀಸ್ ಇರ್ಬೋದು, ಎಷ್ಟೋ ಜನ ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ ಇರ್ಬೋದು, ಒಳಗಡೆ ಹೋಗೋರಿಗೆ ದೇ ಹ್ಯಾವ್ ದೇರ್ ಹ್ಯಾಬಿಟ್ಸ್. ಇಲ್ಲ ಸರ್, ಇದ್ರೆ ಬರ್ತೀವಿ, ಬೇಕೇ ಬೇಕು ನಮಗೆ, ಏನೋ ಒಂದು ಇರುತ್ತೆ. ದ ಮ್ಯಾಕ್ಸಿಮಮ್ ವಾಟ್ ವಿ ಕ್ಯಾನ್ ಡೂಸ್, ವಿ ಡೋಂಟ್, ದೇರ್ಸ್ ನೋ ಪ್ರಾವಿಷನ್ಸ್ ಆಫ್ ಎಕ್ಸೆಸ್ ಸ್ಮೋಕಿಂಗ್ ಆರ್ ದೇರ್ ಇಸ್ ಜೀರೋ ಲಿಕ್ಕರ್. ವಿ ಡೋಂಟ್, ದೇ ಡೋಂಟ್ ಪ್ರೊವೈಡ್ ಆಲ್ ದಟ್. ಬಟ್ ಸ್ಮೋಕಿಂಗ್ ಇಸ್ ವಾಟ್ ಹ್ಯಾಪನ್ಸ್. ಇವಾಗ ನಾವು ಕೂತ್ಕೊಂಡಿರೋದ್ರಲ್ಲಿ ಮಾಧ್ಯಮದಲ್ಲಿ ಎಷ್ಟೋ ಮಿತ್ರರು ಇದ್ದಾರೆ ನನಗೆ, ನಿಮ್ಮಲ್ಲೇ ಅವ್ರು ಸಿಗರೆಟ್ ಬಿಡ್ಸೋಕ್ಕೆ ಒದಾಡಿದ್ದೀನಿ ನಾನು. ನೀವು ಸಿಗರೆಟ್ ಸೇದಿಲ್ಲ ಅಂದರೆ ಕೆ ಸಿ ಸಿ ಆಡಂಗಿಲ್ಲ ಅಂತಂದೆ, ಪ್ರಮಾಣ ಮಾಡಿ ಪಾತ್ರಗಳು ಸೇರ್ಕೊಂಡ್ಬಂದಿದೆ ಅವ್ರಿಗೆ. ಇಲ್ಲೇ ಇದ್ದಾರೆ ಕೇಳಿ, ತುಂಬ ಜನ ಇದ್ದಾರೆ. ಬಟ್ ಏನಾಗುತ್ತೆ ಇವಾಗ, ಹಾಗಂತ ನೀವು ಸಿಗರೆಟ್ ಸೇರ್ತೀರ, ನೀವು ಆಡೋ ಹಾಗಿಲ್ಲ ಅಂದರೆ ಕಳ್ಕೊಳ್ಳೋದು ಯಾರು? ಕಳ್ಕೊಳ್ಳೋದು ಯಾರು? ನಾನೇ ತಾನೆ. ಅಂಥದ್ರಲ್ಲಿ ಕಮ್ಮಿ ಮಾಡಿದ್ದಾರೆ, ಅದಂತೂ ಸತ್ಯ ಇದೆ. ಅದೇ ಥರ ಬಿಗ್ ಬಾಸಲ್ಲಿ ಕೂಡ ನಾಲ್ಕು ಪ್ಯಾಕೆಟ್ ಸೇದಂಥ ಚಕ್ರವರ್ತಿಯವರು ಕೂಡ ಹೋಗ್ಬಿಟ್ಟು ಎಷ್ಟಾಗುತ್ತೋ ಅಷ್ಟಲ್ಲೇ ಸಾಧು ಸಂತರ ಹೊರಗಡೆ ಬಂದರು. ಕೇಳಿ, ಇಲ್ಲೇ ಇದ್ದಾರೆ. ಏನಾಗುತ್ತೆ, ವಿ ಆರ್ ನಾಟ್ ಹಿಯರ್ ಟು ವಾಟ್ ಈಸ್ ಸೆಡ್ ಡಾಮಿನೇಟ್ ಅಂಡ್ ಕಂಟ್ರೋಲ್ ದಿ ಕಂಟೆಸ್ಟೆಂಟ್ ಸರ್. ವಿ ಕ್ಯಾನ್ ಓನ್ಲಿ ಕಂಟ್ರೋಲ್ ಅ ಸರ್ಟನ್ ಪಾರ್ಟ್ ಆಫ್ ದ ಶೋ, ನಾಟ್ ಇವನ್ ದ ಶೋ. ಅಲ್ಲಿ ಅವರಿಗೆ ಕೊಡೋದ್ರಲ್ಲಿ ತಪ್ಪೇನಿಲ್ಲ, ಬಟ್ ಎಕ್ಸಸ್ ಖಂಡಿತ ಇಲ್ಲ ಸರ್. ಎವ್ರಿಥಿಂಗ್, ದೇರ್ ಇಸ್ ಅ ಲಿಮಿಟೇಷನ್ ಟು ಎವ್ರಿಥಿಂಗ್.